ಹಾಯ್ ಫ್ರೆಂಡ್ಸ್, ಟು ಗೋ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಗೆ ಇವತ್ತು ಜೆಬ್ರೋನಿಕ್ದು ಜೆಬ್ಬಾರ್ ಅಂತ ಒಂದು ಕೀಬೋರ್ಡ್ ಇದೆ. ಇದು ನನಗೆ 729 ಸಿಕ್ಕಿದೆ. 729ಗೆ ಕೀಬೋರ್ಡು ಪ್ಲಸ್ ಮೌಸು. ಇದು ಗೇಮಿಂಗ್ ಕೀಬೋರ್ಡ್ ಆ್ಯಂಡ್ ಮೌಸು. ಪ್ಯಾಕಿಂಗ್ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಪ್ಯಾಕಿಂಗ್ ತುಂಬ ದೊಡ್ಡದಾಗಿದೆ. ಇವಾಗ ಪ್ಯಾಕಿಂಗ್ ಓಪನ್ ಮಾಡೋಣ. ಇದು ಕೀಬೋರ್ಡು ನೋಡೋದೆಲ್ಲ ಕೀಬೋರ್ಡು ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಕೀಬೋರ್ಡ್ ಅದೇನೇನಿದ್ರು ಆಯಿತು. ರಬ್ಬರ್ನೈಸ್ ಮೋಡ್ ಇದು. ನಾನೇನೋ ಇದು ಅಂದ್ಕೊಂಡೆ. ಚೆನ್ನಾಗಿದೆ, ಫೀಲ್ ಚೆನ್ನಾಗಿದೆ. ನೋಡೋಣ, ಈ ಫೀಲ್ ಮಾತ್ರ ಸಕ್ಕತ್ತಾಗಿದೆ. ಈ ಫೀಲ್ ಮಾತ್ರ ಚಿಂದಿ. ಈ ಫೀಲ್ ಮಾತ್ರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ಫೀಲ್. ಇದು ಬ್ರೈಡೆಡ್ ಕೇಬಲಿಂದ ಬರ್ತಿದೆ ನೋಡಿ. ಬ್ರೈಡೆಡ್ ಕೇಬಲ್ ಅಂದರೆ ಗೊತ್ತಿಲ್ಲ, ದಾರದಿಂದ ಮಾಡಿದ್ದಾರೆ ಬ್ರೈಡೆಡ್ ಕೇಬಲು. ಕ್ವಾಲಿಟಿ ಮಾತ್ರ ಚಿಂದಿ ಆಗಿದೆ. ಇದು ಗೋಲ್ಡನ್ ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ನಿಮಗೆ ಈ ಕಡೆಯಿಂದ ಇದು ಬ್ಯಾಕ್ ಸೈಡ್ ಅಷ್ಟೇ ಡಬಲ್ ಕೊಟ್ಟಿದ್ದಾರೆ. ಚಿಕ್ಕದು ಬೇಕಾದ್ರೆ ಚಿಕ್ಕದಾಗಿ ಮಾಡ್ಕೊಂಡು ರೆಡ್ ರಬ್ಬರ್ ಆಗಿದ್ದು ತುಂಬ ಚೆನ್ನಾಗಿದೆ ನೋಡಿ. 2019 ಮಾಡಲ್ಲ ಅಂತ ಹೇಳ್ತಿದ್ದಾರೆ. ವ್ಯಾರಂಟಿ ಕಾರ್ಡ್ ಏನು ಕೊಟ್ಟೇ ಇಲ್ಲ. ಇದೆ ವ್ಯಾರಂಟಿ ಕಾರ್ಡ್ ಇಲ್ಲಿರೋ ನಿಮ್ಮ ಇದು ನಿಮ್ಮ ಮೇಲಿಗೆ ಇನ್ವಾಯ್ಸ್ ಬಂದಿರುತ್ತೆ. ಯಾವುದನ್ನು ತೋರಿಸೋದಾಗುತ್ತೆ ಇದು ಅಂದ್ಕೋಬೇಕು ಅಂತ. ಮೌಸ್ ಫೀಲ್ ಮಾತ್ರ ತುಂಬ ಚೆನ್ನಾಗಿದೆ. ಮೌಸ್ ಫೀಲ್ ಅಂತೂ ತುಂಬ ಚೆನ್ನಾಗಿದೆ. ನಾನು ತೊಗೊಳ್ಬೇಕು ಬೇಡ ಅಂತ ಅನುಮಾನ ಬಿಟ್ಟು ತೊಗೊಂಡೆ. ನಾನು ವೈರ್ಲೆಸ್ ತೊಗೊಳ್ಳೋದು ಅಂದ್ಕೊಂಡೆ. ದೆನ್ ನನಗೆ ಇದು ನೋಡಿ ಅಮೆಝಾನ್ ನೋಡಿದೆ, ತುಂಬ ಲೈಕ್ ಆಯಿತು, ತೊಗೊಂಬರೋಣ ಅಂತ. ಇದು DPI, ಇದು ಸ್ಕ್ರೋಲಿಂಗ್, ಇದು ಲೆಫ್ಟ್ ಆ್ಯಂಡ್ ರೈಟ್ ಬಟನ್ ಕಾಣಿಸ್ತಿಲ್ಲ. ತುಂಬ ಚೆನ್ನಾಗಿದೆ. ಇದು ನಾನು ಮಾಡಿ ನಿಮ್ಗೆ ಒಂದ್ಕಿತ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಿನ್ನೆ ನಾನು ನಿಮಗೆ ಕೀಬೋರ್ಡು ಓಪನ್ ಮಾಡಿ ತೋರಿಸಿದ್ದೆ. ಇವತ್ತು ನಾನು ಒನ್ ಡೇ ಫುಲ್ ಯೂಸ್ ಮಾಡಿದ್ದೀನಿ. ಕೀಬೋರ್ಡ್ ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ಕೀಬೋರ್ಡ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ಏನು ಅಂದರೆ ಲೈಟ್ಸ್ ಬ್ಯಾಕ್ ಲೈಟ್ಸ್ ಇದೆಯಲ್ಲ, ಈ ಬ್ಯಾಕ್ ಲೈಟ್ಸ್ ಎಲ್ಲ ಲೈಕ್ ಸುಮ್ಮನೆ ಶೋಕೇಸ್ ಕೊಟ್ಟೋದ್ರೆ ಅಷ್ಟೊಂದು ಲೈಕ್ ನೀವು ಅದರ್ ಕಂಪ್ಯೂಟರ್ಸ್, ಹೈ ರೇಟೆಡ್ ಕಂಪ್ಯೂಟರ್ಸ್ ನೋಡಿದ್ರೆ ಅದಕ್ಕೆಲ್ಲ ಏನಾಗುತ್ತೆ ಅಂದರೆ, ನೀವು ಒಂದು ನಂಬರ್ ಕೀ ಒತ್ತಿದ ತಕ್ಷಣ ಲೈಟ್ಸ್ ಎಲ್ಲ ಪಾಸ್ ಆಗ್ತಾ ಇರುತ್ತೆ ಮತ್ತು ಕಲರ್ಸ್ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲಿ ಆ ಥರ ಫೆಸಿಲಿಟಿ ಇಲ್ಲ. ನೀವು 3 ಕಲರ್ಸಲ್ಲಿ ಚೇಂಜ್ ಮಾಡ್ಕೋಬೋದು. ಒಂದು ಈ ಕಲರ್, ಒಂದು ಹಳೆ ಕಲರ್, ಇದೊಂದು ಕಲರ್, ಇದೊಂದು ಕಲರ್, 3 ಕಲರ್ ಆದಮೇಲೆ ಆಫ್ ಮಾಡ್ಕೊಳ್ಬೋದು. ನಿಮ್ಗೆ ಏನಾರ ಬೇಡ ಅಂದರೆ, ಬೇಕು ಅಂದರೆ ನೀವು ಆನ್ ಮಾಡ್ಕೊಳ್ಬೋದು. 3 ಕಲರ್ಸಾಗಿ ಚೇಂಜ್ ಮಾಡ್ಕೊಳ್ಬೋದು. ಇಷ್ಟು 3 ಆಪ್ಷನ್ಸ್ ಇದೆ. ಮತ್ತು ಮೌಸಲ್ಲಿ ಅದಷ್ಟು ಕಡೆ ಚೇಂಜ್ ಆಗ್ತಾ ಇರುತ್ತೆ ಕಲರ್ಸು. ಅದಷ್ಟು ಕಡೆ ಗ್ರೀನ್ ಆಗ್ತಾ ಇರುತ್ತೆ, ಅದಷ್ಟು ಕಡೆ ಬ್ಲೂ ಆಗ್ತಾ ಇರುತ್ತೆ, ಗ್ರೇ ಆಗ್ತಾ ಇರುತ್ತೆ. ತುಂಬ ಕಲರ್ಸ್ ಇದೆ. ಎಕ್ಸಾಕ್ಟ್ಲಿ ಎಷ್ಟು ಕಲರ್ಸ್ ಇದೆ ಅಂತ ಗೊತ್ತಾಗಲಿಲ್ಲ. ತುಂಬ ಕಲರ್ಸ್ ಇದೆ. ಮತ್ತು ಇದು 3 ನಂಬರ್ ಲಾಕ್ ಇದೆ. ನಂಬರ್ ಲಾಕ್ಗೆ ಲೈಟ್ಸ್ ಇರುತ್ತೆ, ಕ್ಯಾಪ್ಸ್ ಲಾಕ್. ನೀವು ಈಸಿಯಾಗಿ ಗೊತ್ತಾಗುತ್ತೆ ನಂಬರ್ ಲಾಕ್ ಚೆನ್ನಾಗಿದೆ. ಮತ್ತು ಇದು ಸ್ಕ್ರೋಲ್ ಲಾಕ್ ಇದೆ. ಸ್ಕ್ರೋಲ್ ಲಾಕು ಕೂಡ ಆನ್ ಆಫ್ ಮಾಡ್ಕೋಬೋದು. ಮತ್ತು ಇದು ಇನ್ನೊಂದು ಇದ್ರ ಫಂಕ್ಷನ್, ವಿಂಡೋಸ್ ಕೀ ಅಂತ ಒಂದು ಆಪ್ಷನ್ ಇದೆ. ಇದು ನಿಮ್ಗೆ ಕಾಣಿಸ್ತಿರ್ಬೇಕು, ವಿಂಡೋಸ್ ಲಾಕ್ ಅಂತ. ಇದು ಫಂಕ್ಷನ್ನು
ಮತ್ತು ವಿಂಡೋಸ್ ಲಾಕ್ ಪ್ರೆಸ್ ಮಾಡಿದ್ರೆ ನಿಮಗೆ ಇದು ಆನ್ ಆಗುತ್ತೆ ನೋಡಿ. ಏನು ಅಂದರೆ ನೀವು ಸಪೋಸ್ ಗೇಮಿಂಗ್ ಆಡ್ತಾ ಇರ್ತೀರ, WHO ಮತ್ತು ಇದು ಕಂಟ್ರೋಲು ಆಲ್ಟು ಎಲ್ಲ ಯೂಸ್ ಮಾಡ್ತಾ ಇರಬೇಕಾದ್ರೆ ಆಟೋಮೆಟಿಕ್ಕಾಗಿ ವಿಂಡೋಸ್ ಪ್ರೆಸ್ ಆಗುತ್ತೆ. ವಿಂಡೋಸ್ ಪ್ರೆಸ್ ಆಗಿದ ತಕ್ಷಣ ಇದು ಇಲ್ಲೊಂದು ದೊಡ್ಡ ವಿಂಡೋ ಓಪನ್ ಆಗುತ್ತೆ. ನೀವು ಕಂಪ್ಯೂಟ್ರಲ್ಲಿ ಗಮನಿಸಿದ್ರೆ ಇಲ್ಲಿ ಆ ಥರ ಕಷ್ಟ ಇರಲ್ಲ. ನೀವು ಫಂಕ್ಷನ್ಸ್ ಆ್ಯಂಡ್ ವಿಂಡೋಸ್ ಇದ್ದರೆ ಲಾಕ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಸಪೋಸ್ ನೀವು ಇವಾಗ ಎಕ್ಸಾಂಪಲ್ ನೋಡಿ, ಇಲ್ಲಿ ಆಫ್ ಮಾಡಿದ್ದೀನಿ. ಗೇಮ್ ಆಡ್ತಾ ಇರ್ತೀರ, ಸಪೋಸ್ ಇದು ಹತ್ತಿದ್ರೆ ನೋಡಿ ಈ ಥರ ಅಡ್ಡ ಬಂದುಬಿಡುತ್ತೆ. ಅದಕ್ಕೋಸ್ಕರ ವಿಂಡೋಸ್ ಲಾಕ್ ಆಪ್ಷನ್ಸು ಇದೆ, ಮತ್ತು ಕಲರ್ಸ್ ಆಪ್ಷನ್ಸ್ ಇದೆ. 3 ಕಲರ್ ಆಪ್ಷನ್ನು, ಇಷ್ಟು ಆಪ್ಷನ್ಸ್ ಇದೆ. ಮತ್ತು ನೀವು ಮೌಸು ಮತ್ತು ಇದು ಮೌಸ್ ಕ್ವಾಲಿಟಿ ಚೆನ್ನಾಗಿದೆ, ಮೌಸ್ ಫೀಲ್ ಚೆನ್ನಾಗಿದೆ. ನೀವು ಮೌಸ್ ಹಿಡ್ಕೊಂಡಿದ್ದ ತಕ್ಷಣ ಮ್ಯಾಟ್ ಫಿನಿಶ್ ಇದೆ, ಮೌಸ್ ಫೀಲ್ ಚೆನ್ನಾಗಿದೆ ನೋಡಿ. ಇಲ್ಲಿ ರಿಫ್ರೆಶ್ ಬಟನ್ನು, ಮತ್ತು ನಿಮಗೆ ಇನ್ನೊಂದು ಬೇಕಂದರೆ ಫ್ರಂಟ್ ಟು ಬ್ಯಾಕ್ ಬಟನ್ ಕೂಡ ಇದೆ ನೋಡಿ. ಸಪೋಸ್ ನಾನು ಬ್ಯಾಕ್ ಬಟನ್ ಇರ್ತದೆ ನೋಡಿ, ನೀವು ಗಮನಿಸ್ಬೋದು. ಫಾರ್ವರ್ಡ್ ಬಟನ್, ಬ್ಯಾಕ್ವರ್ಡ್ ಬಟನ್, ಇದು ಇಲ್ಲಿ 2 ಬಟನ್ಸ್ ಇದೆ, ಕಾಣಿಸ್ತಿರ್ಬೋದು. 2 ಬಟನ್ಸ್ ಇದೆ, ಮತ್ತು ಒಂದು DPI ಬಟನ್ ಇದೆ, ನಿಮಗೆ ಕಾಣಿಸ್ತಿರ್ಬೋದು. DPI ನೀವು ಆದಷ್ಟು ಜಾಸ್ತಿ ಇಟ್ಕೊಂಡಷ್ಟು ಸ್ಮೂತ್ ಇರುತ್ತೆ ನೋಡಿ. DPI ಅಂದರೆ ಡಾಟ್ಸ್ ಪರ್ ಇಂಚ್ ಅಂತ. ನೀವು ಈ ಥರ ಮೂವ್ ಆಗ್ತಿರ್ತೀರ ನೋಡಿ, ಒಂದು ಡಾಟ್ಸ್ಗೆ ಎಷ್ಟು ಇಂಚು ಮೂವ್ ಆಗುತ್ತೆ ಅಂತ. ನೀವು ಆದಷ್ಟು ನಿಮ್ಗೆ ಚಿಕ್ಕ ಸ್ಪೇಸ್ ಇದ್ದರೆ ಡಾಟ್ಸ್ ಪರ್ ಇಂಚ್ ಜಾಸ್ತಿ ಮಾಡ್ಕೊಳ್ಳಿ, ದೊಡ್ಡ ಸ್ಪೇಸ್ ಇದೆ ಡಾಟ್ಸ್ ಪರ್ ಇಂಚ್ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಮಾಡ್ಕೊಳ್ಳಿ. ಇಷ್ಟು ಕೀಬೋರ್ಡು ಮತ್ತು ಮೌಸ್ ಆಯಿತು. ನಿಮ್ಗೊಂದ್ಕಿಂತ ಟೈಪ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ. ಮೈಕ್ರೋಸಾಫ್ಟ್ ವಿಂಡೋಸ್ ತೆಗೆದೆ ನೋಡಿ, ನನ್ನ ಹೆಸರು ಆಲ್ರೆಡಿ ಟೈಪ್ ಮಾಡಿದ್ದೀನಿ. ಟು ಗೋ ಟೆಕ್ ಕನ್ನಡ ನೋಡೋರ ಟೈಪ್ ಮಾಡಿ, ಒಂದು ಹ್ಯಾಂಡ ಟೈಪ್ ಮಾಡೋದಕ್ಕೆ ಲೇಟ್ ಆಯಿತು. ಮತ್ತು ನೀವು ಮೌಸಲ್ಲಿ ಫಾಂಟ್ ಬೇಕಾದರೆ ದೊಡ್ಡದಾಗಿ ಮಾಡ್ಕೊಂಡು, ಫಾಂಟ್ ಯಾವ್ಯಾವ ನೋಡಿ ದೊಡ್ಡದಾಗೈತಲ್ಲ, ಈ ಥರ ಚೇಂಜಸ್ ಮಾಡ್ಕೋಬೋದು. ಮೌಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಮೌಸ್ ಫೀಲ್ ಮಾತ್ರ ಚೆನ್ನಾಗಿದೆ. ಅದೇ ಹೇಳಿದ್ನಲ್ಲ, ಕೀಬೋರ್ಡ್ ಒಂದು ಡ್ರಾಬ್ಯಾಕ್ ನಂಗೆ ಏನು ಅನ್ನಿಸ್ತು ಅಂದರೆ, ಕೀಬೋರ್ಡ್ದು ಲೈಟ್ಸ್ ಇದೆಯಲ್ಲ, ಆ ಲೈಟ್ಸ್ ಚೇಂಜಸ್ ಆಗ್ತಾ ಇರಲ್ಲ ಆಟೋಮೆಟಿಕ್ಕಾಗಿ. ಮತ್ತು ಆಫ್ ಆಪ್ಷನ್ಸ್ ಕೊಟ್ಟಿದ್ದಾರೆ, ಮತ್ತು ಮೌಸ್ಗೊಂದು ಲೈಟ್ಸ್ ಆಫ್ ಆಗೋ ಆಪ್ಷನ್ಸ್ ಕೊಡಬೇಕಾಗಿತ್ತು, ಅದೊಂದು ಮಿಸ್ ಮಾಡಿದ್ದಾರೆ. ಸಪೋಸ್ ನಾವು ಒಂದು ಫಿಲಮ್ ನೋಡ್ತಾ ಇರ್ತೀವಿ, ಅದು ಬ್ಲಿಂಕ್ ಆಗ್ತಾ ಇರುತ್ತೆ, ನಿಮ್ಗೆ ಅದೊಂದು ಡಿಸ್ಟರ್ಬೆನ್ಸ್ ಇರುತ್ತೆ. ಅದು ಬಿಟ್ಟರೆ ಇನ್ನೇನು ಇಲ್ಲ, ಎಲ್ಲ ಕೀಬೋರ್ಡ್ಸ್ ಎಲ್ಲ ಚೆನ್ನಾಗಿದೆ. ಮತ್ತು ಬೇಕಾದಾಗ ಆಫ್ ಮಾಡ್ಕೊಬೋದು, ಆನ್ ಮಾಡ್ಕೊಂಡು ಫಂಕ್ಷನ್ಸ್ಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ಯಾಕ್ಟೈಲ್ ಫೀಲ್ ಚೆನ್ನಾಗಿದೆ ನೋಡಿ, ಟ್ಯಾಕ್ಟೈಲ್ ಫೀಲ್ ಚೆನ್ನಾಗಿದೆ, ಮತ್ತು ತುಂಬ ಚೆನ್ನಾಗಿದೆ. ಟ್ಯಾಕ್ಟೈಲ್ ಫೀಲ್ ಚೆನ್ನಾಗಿದೆ. ಮತ್ತು ಮಲ್ಟಿಮೀಡಿಯಾ ಆಪ್ಷನ್ಸ್ ಏನಾರ ಮಾಡಬೇಕು ಅಂದರೆ, ನೀವು ಒಂದು ಸಾಂಗ್ ಏನಾರು ಇನ್ಕ್ರೀಸ್ ಮಾಡಬೇಕು, ವ್ಯಾಲ್ಯೂಮ್ ಮಾಡ್ಕೊಬೇಕು, ಪಾಸ್ ಮಾಡಬೇಕು, ತುಂಬ ವ್ಯಾಲ್ಯೂಮ್ ಇಂಕ್ರೀಸು, ಮ್ಯೂಸಿಕ್ಕು, ಮತ್ತು ಒಂದು ಮೇಲ್ ಕೂಡ ಕಳಿಸ್ಬೋದು. ಮೇಲ್ ಆಪ್ಷನ್ ಆಟೋಮೆಟಿಕ್ ಓಪನ್ ಆಗುತ್ತೆ. ಇದು ಮಲ್ಟಿಮೀಡಿಯಾ ಆಪ್ಷನ್ಸ್ ಎಲ್ಲ ಇಲ್ಲಿ ಫಂಕ್ಷನ್ ಕೀಸಲ್ಲಿದೆ. ಥ್ಯಾಂಕ್ ಯು ಫ್ರೆಂಡ್ಸ್, ನನಗೆ ಹೀಗೆ ಸಪೋರ್ಟ್ ಮಾಡ್ತಾರೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗೆ. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದಷ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ ಒಂದಷ್ಟು ದಿವಸ, ಇವಾಗ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.